ಭಾರತ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಕೋಟಿ ಕೋಟಿ ನಮನ. ಇವರ ಜೀವನವನ್ನು ಆಧರಿಸಿ ಈ ಧಾರಾವಾಹಿಯನ್ನು ನಿರ್ಮಿಸಲಾಗಿದೆ. ರಾಷ್ಟಕ್ಕೆ ರಾಷ್ಟ್ರದ ಜನರಿಗೆ ಅಂಬೇಡ್ಕರ್ ಕೊಡುಗೆ ಅಪಾರ. ಹಲವಾರು ಅಧಿಕೃತ ಪುಸ್ತಕಗಳನ್ನು ಆಧರಿಸಿ ಈ ಕಥೆಯನ್ನು ತಮ್ಮ ಮುಂದೆ ಇಡಲಾಗಿದೆ. ಈ ಧಾರಾವಾಹಿಯನ್ನು ವಾಹಿನಿಯ ನಿಷ್ಠೆಯಿಂದ ನಿರ್ಮಿಸಿದ್ದು ಬಾಬಾ ಸಾಹೇಬರ ಜೀವನ ಮತ್ತು ಸವಿಸಿದ ಹಾದಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡುತ್ತದೆ ಎಂಬುದನ್ನು ವಾಹಿನಿಯು ಬಲವಾಗಿ ನಂಬಿದೆ. ಹೊರಗ್ ಬನ್ನಿ, ಯಾರಾದ್ರೂ ಇದ್ದೀರಾ? ಎಲ್ರೂ ಹೊರಗ್ ಬನ್ನಿ ದಯವಿಟ್ಟು. ಏ ಭೀಮರಾವ್, ಇಲ್ಲೇನ್ ಮಾಡಕ್ ಬಂದಿದ್ಯಾ? ಇಲ್ಲಿಂದ ಹೊರಟೋಗ್ಬಿಡು, ಇಲ್ಲ ಅಂದ್ರೆ ಈ ಸಲ ಪೊಲೀಸು ನಿಮ್ಮನ್ ಕಾಪಾಡಕ್ಕಾಗಲ್ಲ. ನಾವು ಹೋಗ್ತೀವಿ. ಅದಕ್ಕೂ ಮುಂಚೆ ನನ್ನ ಮಗ ಭೀಮ ನಿಮ್ ಹತ್ರ ಒಂದು ಮನವಿ ತಂದಿದ್ದಾನೆ. ಈ ಊರಲ್ಲಾಗಿರೋ ಅವಘಡಕ್ಕೆ ನನ್ನ ಮಗ ಬಾಲ ಕಾರಣ ಅಲ್ಲ, ಬೇರೇನೋ ಕಾರಣನೇ ಇದೆ. ಏನೇನೋ ಮಾತಾಡ್ಬೇಡ್ರಿ, ನಿಮ್ ಮಗ ಕಾರಣ ಅಲ್ಲ ಅಂದ್ರೆ ಮತ್ತಿನ್ಯಾರ ಕಾರಣ? ಎಲ್ಲದಕ್ಕೂ ಕಳ್ಬಟ್ಟಿನ ಕಾರಣ. ಕಳ್ಬಟ್ಟಿ ದಾಸರಾಗದೆ ಇದ್ದಿದ್ರೆ ಯಾರು ಕುಡ್ದು ಸಾಯ್ತಾನೆ ಇರ್ಲಿಲ್ಲ. ಏ ಭೀಮಾ, ನೀನು ಜಾಸ್ತಿ ಮಾತಾಡ್ಬೇಡ. ಆಯುಸ್ ಮುಗ್ದಿದ್ರೆ ಎಲ್ರೂ ಸಾಯೋದೆ, ಇದನ್ನ ಹೇಳಕ್ತಾನೆ ಬಂದೆ. ಹೇಳಾಯ್ತಲ್ಲ ನೋಡಿ. ಆಗಿರೋದ್ನ ಯಾರು ಬದಲಾಯಿಸೋದಕ್ಕೆ ಆಗಲ್ಲ. ಆದ್ರೆ ಭವಿಷ್ಯದಲ್ಲಿ ನಾವು ಹೀಗಾಗದೆ ಇರೋ ತರ ಪ್ರಯತ್ನ ಪಡ್ಬೋದು. ಮುಂದಾದ್ರೂ ಕುಡಿಯೋದ್ರಿಂದ ಯಾರು ವಿದ್ವೆ ಆಗೋದ್ ಬೇಡ. ಏ ಭೀಮರಾವ್, ಅದೇನ್ ಹೇಳ್ತಿದ್ಯೋ ಸರಿಯಾಗಿ ಅರ್ಥ ಆಗತ್ತಾರ ಹೇಳು. ಏ ರಾಮ್ಜಿ, ನಿನ್ ಮಗನ್ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ. ನೋಡಿ, ನಮ್ಮ ಮಾತು ಇವರಿಗಂತೂ ಅರ್ಥ ಆಗಲ್ಲ, ಆದ್ರೆ ನಿಮಗೆ ಅರ್ಥ ಆಗ್ಬೋದು ಅನ್ಕೊಂಡಿದ್ದೀನಿ. ಒಬ್ಬ ವ್ಯಕ್ತಿ ಒಂದಿನ ಕುಡಿಯೋ ದುಡ್ಡಲ್ಲಿ ಅವನ ಇಡೀ ಕುಟುಂಬ ಇಡೀ ದಿನ ಊಟ ಮಾಡಬಹುದು. ಅದೇ ದುಡ್ಡಲ್ಲಿ ನಿಮ್ಮ ಮಕ್ಕಳು ಓದಬಹುದು, ಇಡೀ ಕುಟುಂಬ ಖುಷಿಯಾಗಿರ್ಬೋದು. ಯಾರು ಕುಡಿದ ನಶೆಯಲ್ಲಿ ಮನೆಗೆ ಬರ್ತಾನೋ, ಆಗ ಜಗಳ ಕದನ ಹೊಡೆದಾಟ ಎಲ್ಲ ನಿಮ್ಮೇಲೂ ಆಗುತ್ತಲ್ವಾ? ನಿಮ್ಗೂ ಇದರಿಂದ ನೆಮ್ಮದಿ ಇರಲ್ಲ, ಸ್ವಲ್ಪ ಯೋಚನೆ ಮಾಡಿ. ನಾವೆಲ್ಲ ಇದರಿಂದ ಎಷ್ಟು ನೋವು ಅನುಭವಿಸ್ತಿದ್ದೀವಿ. ಹೆಂಡತಿಯಾಗಿ ನಾನ್ ಎಷ್ಟು ಬುದ್ಧಿ ಹೇಳಕ್ ನೋಡಿದ್ರು ಅವರು ಕೇಳಲೇ ಇಲ್ಲ. ನಿಮ್ ದುಃಖ ನಂಗೆ ಅರ್ಥ ಆಗುತ್ತೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ನಾವೆಲ್ಲ ಒಟ್ಟಾಗಿ ಕಳ್ಬಟ್ಟಿ ನಿಷೇಧ ಮಾಡೋಣ. ಕಳ್ಬಟ್ಟಿ ಮಾರ್ಲಿಲ್ಲ ಅಂದ್ರೆ ಯಾರು ಕುಡಿಯಲ್ಲ, ಯಾರು ಸಾಯೋದಿಲ್ಲ. ಇದ್ರಿಂದ ಇನ್ಮೇಲೆ ನಿಮ್ ಕಷ್ಟಗಳನ್ನ ಅನುಭವಿಸೋ ಹಾಗಿರಲ್ಲ. ಭೀಮರಾವ್, ಅವರ ಕಷ್ಟಗಳ ಬಗ್ಗೆ ನೀನ್ ಚಿಂತಿಸಬೇಡ. ಇವರಿಗೆ ಬಂದಿರೋ ಕಷ್ಟಗಳಿಗೆ ಗುರುಗಳು ಒಂದು ಪರಿಹಾರ ಹುಡುಕಿದ್ದಾರೆ. ನಿನ್ನ ಅರ್ಥವಿಲ್ಲದ ಭಾಷಣದಿಂದ ಇವರಿಗೆ ಏನು ಪ್ರಯೋಜನ ಇಲ್ಲ ಭೀಮರಾವ್. ಎಲ್ರೂ ಭಸ್ಮ ತಗೊಳ್ಳಿ, ಸಾರಾಯಿ ಕುಡಿದು ಸತ್ತಿದಾರಲ್ಲ ಅವರ ಮನೆಗಳಿಗೆ ಕೊಡಿ, ತಗೊಳ್ಳಿ. ಬಾಲ ಮಾಡಿದ ಪಾಪಕ್ಕೆ ಕೋಪಿಸಿಕೊಂಡಿರೋ ದೇವರು ಇದರಿಂದ ಪ್ರಸನ್ನ ಆಗ್ತಾನೆ. ಬನ್ನಿ, ನೀವು ಭಸ್ಮ ಸ್ವೀಕರಿಸಿ ಬನ್ನಿ, ಬನ್ನಿ ಭಸ್ಮ ಸ್ವೀಕರಿಸಿ. ನಿಮ್ಮೆಲ್ಲ ಕಷ್ಟಗಳನ್ನ ದೇವರು ಪರಿಹರಿಸ್ತಾನೆ, ಬನ್ನಿ. ಇಲ್ಲ ಪಂಡಿತ್ರೆ, ಭೀಮರಾವ್ ಹೇಳ್ತಿರೋದ್ರಲ್ಲಿ ಸತ್ಯ ಇದೆ. ಹಂಗ ಗುರುಗಳು ನಿಮ್ಗೆಲ್ಲ ಕಳ್ಸಿರೋ ಈ ಭಸ್ಮ ಸರಿ ಇಲ್ಲ. ಈ ಕೆಳಗೇರಿ ಒಬ್ಬ ಹುಡುಗ ಮಾತಾಡ್ತಿರೋದು ನಿಮ್ಗೆಲ್ಲ ಸರಿ ಇದೆ ಅಲ್ವಾ?
ಗುರುಗಳು ಕಲ್ಸಿರೋ ಭಸ್ಮ ನಮ್ಗೇನ್ ಬೇಡ. ಭೀಮರಾವ್, ನಾನು ನಿನ್ ಜೊತೆ ಇರ್ತೀನಿ. ಈ ಮದ್ಯಪಾನ ನಿಷೇಧ ಆಗ್ಲೇಬೇಕು. ಹೌದು ಭೀಮರಾವ್, ನಾನು ನಿನ್ ಜೊತೆಗಿರ್ತೀನಿ. ಈ ಮದ್ಯಪಾನ ನಿಷೇಧ ಆಗ್ಲೇಬೇಕು. ಭೀಮರಾವ್, ನಾನು ನಿನ್ ಜೊತೆ ಇರ್ತೀನಿ, ಬಾ. ಹೌದು ಭೀಮರಾವ್, ಈ ಸಾರಾಯಿ ನಿಷೇಧದ ಹೋರಾಟಕ್ಕೆ ನಂದು ಬೆಂಬಲ ಇದೆ. ನಾವೆಲ್ಲ ನಿನ್ ಜೊತೆಗೆ ನಿಲ್ತೀವಿ. ನೀವೆಲ್ಲ ಹೆಣ್ಮಕ್ಳಿಗೂ ತಲೆಗಿಲೆ ಕೆಟ್ಟಿದ್ಯಾ? ಹೋಗಿ ಹೋಗಿ ಆ ಕೆಳವರ್ಗದ ಭೀಮರಾವ್ ಜೊತೆ ನಿಂತಿದ್ದೀರಾ. ನೀವು ಹಾಳಾಗೋದಲ್ದೆ ಜೊತೆಗೆ ಮೇಲ್ನವ್ರ ಧರ್ಮನೂ ಹಾಳು ಮಾಡ್ತಾ ಇದ್ದೀರಾ. ಸಾರಾಯಿ ನಿಷೇಧ ಆಗ್ಬೇಕು ಅಂತ ಇವ್ನ ಜೊತೆ ನಿಂತಿದ್ರೆ ಇದ್ರಲ್ಲಿ ಧರ್ಮದ ವಿಷಯ ಯಾಕೆ ತರ್ತಿದ್ದೀರಾ? ಏ, ನಾವು ಭೀಮನ್ ನೆರಳು ಕಂಡ್ರು ಸ್ನಾನ ಮಾಡೋರು ಅಂತನ್ ಜೊತೆ ನೀವು ನಿಂತ್ಕೋತೀರಾ? ಕೊನೆ ಪಕ್ಷ ನಿಮ್ ಗಂಡನ ಮರ್ಯಾದೆಗಲ್ಲ, ಜಾತಿಗೋಸ್ಕರನಾದ್ರು. ಈಗಿಂದೀಗ್ಲೇ ಬನ್ನಿ ಈ ಕಡೆ ಎಲ್ರು. ಬರಲ್ಲ ನಾವು. ಪ್ರತಿದಿನ ನೀರ್ ತರಕ್ ಬಾವಿಗೆ ಹೋದ್ರೆ ಸಾಕು, ಪಕ್ಕದ ಮನೆಯವಳು ಬಂದು ವ್ಯಂಗ್ಯವಾಗಿ, ಏನೇ ನಿನ್ನೆ ರಾತ್ರಿ ನಿನ್ ಗಂಡ ಕುಡ್ಕೊಂಡ್ ಬಂದಿದ್ರಾ? ಹೀಗೆಲ್ಲ ಕೆಟ್ ಕೆಟ್ಟಾಗಿ ಮಾತಾಡ್ದಾಗ ಎಲ್ ಹೋಗಿರತ್ತೆ ಈ ಮಾನ ಮರ್ಯಾದೆ ಎಲ್ಲ? ನಿಮ್ಗೆಲ್ಲ ಹೇಳಿ ಹೇಳಿ ಸಾಕಾಯ್ತು ನಮ್ಗೆ. ಈಗ ಭೀಮರಾವ್ ನಿಮ್ಗೆಲ್ಲ ಅರ್ಥ ಮಾಡಿಸೋ ಬದ್ಲು ಬೇರೊಂದು ಉಪಾಯ ಹೇಳಿದಾನೆ. ನಮ್ಗೂ ಅದೇ ಸರಿ ಅನ್ನಿಸ್ತಿದೆ. ಈ ಸಮಸ್ಯೆನ ಬುಡದಿಂದ ಕಿತ್ ಹಾಕ್ಲೇಬೇಕು. ಈಗ ನಾವೆಲ್ಲ ಮಾಡೋದು ಭೀಮರಾವ್ ಹೇಳ್ದಂಗೆ. ಗಂಡನ್ ಮಾತಿನ ವಿರುದ್ಧ ಹೋದ್ರೆ ಹೆಂಡತಿ ಆದೋಳ್ಗೆ ಪಾಪ ಸುತ್ಕೊಳ್ಳತ್ತೆ ಪಾಪ. ಈ ಪಾಪದಿಂದ ನಿನ್ನಿಡೀ ಕುಟುಂಬನೇ ಬೀದಿಗೆ ಬರುತ್ತೆ ನೋಡ್ತಿರೋ. ಪಂಡಿತ್ರೆ, ಈ ಹೆಣ್ಮಕ್ಳು ಕುಟುಂಬನ ಕಾಪಾಡ್ಕೊಳ್ಳಕ್ಕೆ ನೋಡ್ತಿದ್ದಾರೆ ವಿನಃ ಬೀದಿಗೆ ತರೋದಕ್ಕಂತೂ ಅಲ್ಲ. ಇದಂತೂ ನಿಮ್ಗೆಲ್ಲ ಅರ್ಥ ಆಗಲ್ಲ ಬಿಡಿ. ಪಂಡಿತ್ರೆ, ಈ ಭಸ್ಮ ಇದೆಯಲ್ಲ, ಇದಾಮೇಲೂ ಕೆಲಸ ಮಾಡುತ್ತಾನೆ? ಹಾಗಾದ್ರೆ ಸಾರಾಯಿ ನಿಷೇಧ ಆದ್ಮೇಲೂ ಇನ್ನೇನಾದ್ರೂ ತೊಂದರೆ ಆದ್ರೆ ಆಗ್ಲೂ ಇದನ್ನ ಹಚ್ಕೋಬಹುದು ಅಲ್ವಾ? ಒಳ್ಳೆ ಮಾತಲ್ಲಿ ಹೇಳಿದ್ರೆ ನಿಮ್ ನಾಟಕ ನಿಲ್ಸೋದಿಲ್ಲ ಅನ್ಸುತ್ತೆ. ನಿಮ್ಮನ್ನ ಆಡ್ತೀವಿರು. ನನ್ ಮಗಂಗ್ ಹೊಡೆಯಕ್ ಬರ್ತೀರಾ? ಇಂತ ತಪ್ಪನ್ನ ಯಾವತ್ತೂ ಮಾಡಬೇಡಿ. ನಿಮ್ ಒಳ್ಳೇದಕ್ಕೆ ಮಾತಾಡಿದ್ರೆ ನೀವ್ ಹೊಡೆಯಕ್ ಬರ್ತೀರಾ? ಏಯ್ ರಾಮ್ಜಿ, ನಿನ್ ಮಗನ್ನ ಆಮೇಲೆ ನೋಡ್ಕೊಂತೀನಿ. ಮೊದ್ಲು ನಾವು ನಮ್ ಹೆಂಡತಿನ ವಿಚಾರಿಸ್ಕೊಳ್ತೀವಿ. ನಮ್ ಮಾತ್ ಕೇಳಲಿಲ್ಲ ಅಂದ್ರೆ ಅವ್ರ ಜುಟ್ಟು ಹಿಡಿದು ಹೊಡೆದು ಕರ್ಕೊಂಡು ಹೋಗ್ತೀವಿ. ಇವರು ನಿಮ್ ಮನೆ ಲಕ್ಷ್ಮಿಯರು, ಗುಲಾಮ್ರಲ್ಲ. ನಿಮ್ ಮಾತ್ ಕೇಳಲಿಲ್ಲ ಅಂತ ಜುಟ್ಟು ಹಿಡಿದು ಹೇಳ್ಕೊಂಡು ಹೋಗೋಕೆ ಮೊದ್ಲು ಅವ್ರಿಗೆ ಮರ್ಯಾದೆ ಕೊಡಿ. ಯಾಕಂದ್ರೆ ಅವ್ರಲ್ಲಿ ನಿಂತಿರೋದು ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಮತ್ತೆ ನಿಮ್ಗಳಿಗೆ ಒಳ್ಳೇದಾಗ್ಲಿ ಅಂತಾನೆ ಅವ್ರು ಯಾವಾಗ್ಲೂ ಯೋಚನೆ ಮಾಡೋದು. ಮಂಜುಳಾ, ತುಳಸಿ, ಈ ಸಾಮಾನ ಸಂತೆಯಿಂದ ತಂದಿದ್ದೀನಿ, ಒಳಗಡೆ ಇಡಿ, ತಗೋಮ. ಕೊಡಿ. ಮತ್ ಕೇಳಿಲ್ಲಿ, ಸಾಮಾನ್ ಒಳಗಿಟ್ಟು ಅಪ್ಪನ ಹೊರಕರಿ, ಸ್ವಲ್ಪ ಮಾತಾಡಬೇಕಿತ್ತು. ಮಂಗೇಶಣ್ಣ, ಅಪ್ಪ ಭೀಮ ಆನಂದ ಯಾರು ಮನೆಯಲ್ಲಿಲ್ಲ. ಎಲ್ ಹೋಗಿದ್ದಾರೆ? ಗೊತ್ತಿಲ್ಲ, ಅವರೆಲ್ಲರೂ ಮಾತಾಡ್ಕೋತಿದ್ರು. ಸಾರಾಯಿ ಕುಡ್ದಿರೋದ್ರಿಂದ ಎಷ್ಟೊಂದ್ ಜನ ಸತ್ತಿರೋದು ತುಂಬಾ ನೋವಿನ ವಿಷಯ ಅಂತ. ಗೊತ್ತಾಯ್ತು ಬಿಡು, ಭೀಮರಾವ್ ಯಾವ್ದೋ ಹೊಸ ಹೋರಾಟಕ್ಕೆ ನಿಂತಿದ್ದಾನೆ. ಯಾವ ಹೋರಾಟ? ಈಗ ಭೀಮರಾವ್ ಜನರನ್ನ ಸಾರಾಯಿಂದ ದೂರ ಇಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ತೊಂದರೆ ಯಾರದೇ ಆಗಿರ್ಲಿ, ಅದನ್ನ ನಂದು ಅನ್ಕೊಂಡು ಪರಿಹಾರ ಹುಡ್ಕೋದಕ್ಕೆ ಪ್ರಯತ್ನ ಮಾಡೋದು ನಿಜವಾಗ್ಲೂ ಸಾಮಾನ್ಯವಾದ ವಿಷಯ ಅಲ್ಲ. ಇಂಥ ಕಾರ್ಯಗಳನ್ನ ಮಾಡೋದು ಭೀಮರಾವ್ ಮಾತ್ರ. ಅಂದ್ರೆ ಭೀಮ ಇನ್ನೊಂದು ಹೊಸ ಸಮಸ್ಯೆ ತರ್ತಾನೆ ಮನೆಗೆ. ಹಾಗನ್ಕೋಬೇಡಿ ಜೀಜಾಬಾಯ್,
ಏನು ಅಂತ ಮಾತಾಡ್ತಿದ್ದೀರಾ? ಜನರಿಗೆ ಒಳ್ಳೇದು ಬಯಸೋದು ಒಳ್ಳೇದೇ ಅಲ್ವಾ? ನಾನು ಬರ್ತೀನಿ. ಜನರಿಗೆ ಒಳ್ಳೇದು ಮಾಡೋ ಹಾಗಿದ್ರೆ ಮಾಡ್ಲಿ, ಆದ್ರೆ ಇನ್ನೊಬ್ಬರಿಗೆ ತೊಂದರೆ ಮಾಡೋದು ತಪ್ಪಲ್ವಾ? ನಾವು ಭೀಮರಾವ್ ಜಾತಿಗೆ ಸೇರ್ಕೋತೀವಿ ಅಂತೇನು ಹೋಗ್ತಿಲ್ಲ. ನಮ್ಗಳ ಮಧ್ಯೆ ಇರೋ ಅಂತರನ ಖಂಡಿತ ನಾವು ಕಾಯ್ಕೋತೀವಿ. ಆದ್ರೆ ಈ ಭೀಮರಾವ್ ಹೇಳ್ತಿರೋದು ಸರಿಯಾಗೇ ಇದೆ, ಅದಕ್ಕೆ ನಾವು ಅವನ ಜೊತೆ ನಿಂತಿದ್ದೀವಿ. ಆದ್ರೆ ನೀವು ಧರ್ಮ ಜಾತಿ ಅಂತ ಹೆದರ್ಸೋದಕ್ಕಾಗ್ಲಿ ತಡೆಯೋದಕ್ಕಾಗ್ಲಿ ಪ್ರಯತ್ನ ಪಡಬೇಡಿ. ನಡಿ ಭೀಮರಾವ್. ತಗೋ ಔಷಧಿ ಕೊಡಿ. ಬಾಲ, ನೀನ್ ಮದ್ವೆ ಆಗೋದು ಒಳ್ಳೇದನ್ನಿಸ್ತಿದೆ. ಹೆಂಡತಿ ಅನ್ನೋಳು ಬಂದ್ರೆ ನಮ್ಮೆಲ್ರಿಗಿಂತ ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ರಾಣಿ ನೆನಪಿಂದ ನೀನು ಹೊರಗ್ ಬರಕ್ಕೂ ಸಹಾಯ ಆಗುತ್ತೆ. ಅಮ್ಮ, ನನ್ನ ರಾಣಿನ ಪ್ರೀತಿಸಿದ ಮೇಲೆ ಬೇರೆ ಯಾವುದೋ ಹುಡುಗಿ ಜೊತೆ ಹೇಗ್ ಮದ್ವೆ ಆಗ್ಲಿ? ನೋಡು ಬಾಲ, ನಾನ್ ನಿನ್ಗೆ ಹೆತ್ತ ತಾಯಿ ಅಲ್ಲದೆ ಇರ್ಬೋದು, ಆದ್ರೆ ನಾನು ನಿನ್ ತಾಯಿನೇ ಅಲ್ವಾ? ಈ ಸಂಬಂಧದ ಮೇಲೆ ನಾನ್ ನಿನ್ಗೆ ಹೇಳ್ಬೋದೋ ಬೇಡವೋ ಗೊತ್ತಿಲ್ಲ, ಆದ್ರೂ ನಾನ್ ನಿಂಗೆ ಹೇಳ್ತಿದ್ದೀನಿ. ನಿಮ್ ತಂದೆಗಿಂತ ಮುಂಚೆ ನಂಗೂ ಇನ್ನೊಬ್ರ ಜೊತೆ ಮದ್ವೆ ಆಗಿತ್ತು. ಸಂತೋಷವಾಗಿ ಇದ್ವಿ ನಾವು, ಆದ್ರೆ ಒಂದಿನ ದಿಢೀರ್ ಅಂತ ತೀರ್ಕೊಂಡ್ಬಿಟ್ರು. ನಂಗೆ ಜೀವನ ಅಲ್ಲಿಗೆ ಮುಗೀತು ಅಂತ ಅನ್ನಿಸ್ತು. ಸಂತೋಷ ಅನ್ನೋದೆಲ್ಲ ನನಗೆ ನೆನಪಾಗಿ ಪೆಟ್ಟಿಗೆ ಸೇರ್ಬಿಡ್ತು. ಆಮೇಲೆ ನಿಮ್ ತಂದೆ ಜೊತೆ ನನ್ ಮದ್ವೆ ಆಯ್ತು. ನನ್ ಜೀವನದಲ್ಲೂ ಹೊಸ ಬೆಳಕು ಮೂಡ್ತು ಬಾಲ. ನನಗೊಂದು ಅರ್ಥ ಆಯ್ತು, ನೆನಪುಗಳು ಅದೆಷ್ಟೇ ಸಿಹಿಯಾಗಿರ್ಲಿ ಕಹಿಯಾಗಿರ್ಲಿ, ಆದ್ರೆ ಹಿಂದಿನದೆಲ್ಲ ಮರೆತು ಮುಂದೆ ಸಾಗೋದ್ರಲ್ಲೇ ಸಂತೋಷ ಅಡಗಿದೆ ಬಾಲ. ಇನ್ನು ರಾಣಿ ನಿಂಗ್ ಮೋಸ ಮಾಡಿದಾಳೆ ಅಂತಾನೆ ಅನ್ನಿಸ್ತಿದ್ರು. ಅವಳ ನೆನಪಿಂದಾನು ಹೊರಗ್ ಬಾ ನೀನು. ಅವಳ ಜೊತೆಗಿನ ಸಂಬಂಧ ಸತ್ತೋಯ್ತು ಅಂತ ಮನ್ಸಿಗೆ ಹೇಳ್ಕೋ, ಜೊತೆಗೆ ರಾಣಿನೂ ಕೂಡ. ನೀವೆಲ್ಲ ಹೆಣ್ಮಕ್ಳು ಮದ್ವೆ ಮಾಡ್ಕೊಳ್ಳುವಾಗ ನೀವು ನಿಮ್ ಗಂಡಂದ್ರ ಜೊತೆ ಸಪ್ತಪದಿ ತುಳಿಯುವಾಗ ಒಂದ್ ಮಾತು ಕೊಟ್ಟಿದ್ರಿ, ಗಂಡನ ಮಾತಿನಂತೆ ನಡ್ಕೊಂತೀವಿ ಅಂತ. ಇವತ್ತು ನಿಮ್ ಮನೆಯವರು ನಿಮಗ ಆದೇಶ ಕೊಡ್ತಿದೀವಿ, ಈ ಕೆಳವರ್ಗದ ಭೀಮರಾವ್ ಜೊತೆ ಹೋಗ್ಬಾರ್ದು, ವಾಪಸ್ ಬನ್ನಿ. ನನ್ಗ ಅರ್ಥ ಆಗ್ತಿದೆ ಈ ಆದೇಶದಿಂದ ನಿಮ್ಗಳಿಗೆ ಎಂತ ಗೊಂದಲ ಆಗ್ತಿದೆ ಅಂತ. ಆದ್ರೆ ನಮ್ಮಮ್ಮ ಹೇಳ್ತಿದ್ರು ಅವ್ರ ಮದ್ವೆ ಆಗೋ ಸಮಯದಲ್ಲಿ ಗಂಡ ಹೆಂಡತಿ ಇಬ್ರು ಸಾಕಷ್ಟು ಮಾತುಗಳನ್ನ ಕೊಟ್ಟಿರ್ತಾರೆ, ಅದ್ರಲ್ಲೊಂದು ಗಂಡನ್ನ ಕಾಪಾಡ್ಕೋತೀನಿ ಅನ್ನೋದು. ಹಾಗೇನೆ ಹೆಂಡತಿ ತನ್ನ ಗಂಡನ ಸುರಕ್ಷತೆಗೋಸ್ಕರ ಕಠಿಣವಾದ ವ್ರತಗಳನ್ನ ಮಾಡಕ್ ಶುರು ಮಾಡ್ತಾಳೆ.
ಆದ್ರೆ ನಿಮ್ ಮನೆಯವ್ರು ಮಾಡ್ತಿರೋ ಕೆಲ್ಸದಿಂದ ನಿಮ್ಮೆಲ್ಲ ವ್ರತಗಳು ನೀರಲ್ಲಿ ಹೋಮ ಮಾಡ್ದಂಗ ಆಗ್ತಿದೆ. ನೀವು ಮಾಡೋ ಕಠಿಣ ವ್ರತಗಳಲ್ಲಿ ಇದು ಒಂದು ಅಂತ ಭಾವಿಸ್ಕೊಳ್ಳಿ. ಯಾವ ವಸ್ತು ನಿಮ್ ಮನೆಯವ್ರನ್ನ ನಾಶ ಮಾಡುತ್ತೋ ನೀವು ಅದನ್ನ ಸರ್ವನಾಶ ಮಾಡಿ. ಇದ್ರಿಂದ ಹೆಣ್ಮಕ್ಕಳರ ಸುಮಂಗಲಿಯ ಪೂಜೆ ದಿನ ನಡೆಯುತ್ತೆ, ಮತ್ ಕುಡ್ತದಿಂದ ಯಾರು ವಿದ್ವೆ ಆಗಲ್ಲ. ಈ ಕಾರ್ಯಕ್ಕೋಸ್ಕರ ನಿಮ್ ಗಂಡ ನಿಮಗ್ ಕೊಟ್ಟಿರೋ ಆದೇಶನ ಮೀರಿದ್ರು ಅದು ಪಾಪ ಅನ್ಸ್ಕೊಳ್ಳಲ್ಲ. ಬದ್ಲಿಗೆ ನಿಮ್ ಗಂಡನ್ ಸುರಕ್ಷತೆಗೋಸ್ಕರ ನೀವು ಮಾಡ್ತಿರೋ ತ್ಯಾಗ ಅನ್ಸ್ಕೊಳ್ಳುತ್ತೆ. ಇದು ಗಂಡನ್ ಮೇಲೆ ಇಟ್ಟಿರೋ ಪ್ರೀತಿ. ಘೋರವಾದ ಕಲಿಯುಗ, ಹೆಣ್ಮಕ್ಳು ಮಾತ್ ಮೀರಿ ಹೋಗ್ತಿದ್ದಾರೆ, ಗಂಡ್ಮಕ್ಳು ಸುಮ್ನೆ ನೋಡ್ತಾ ನಿಂತಿದ್ದಾರೆ. ಇನ್ನೀ ಹಳ್ಳಿನ ದೇವ್ರಿಂದನು ಯಾರಿಂದನು ಕಾಪಾಡಕ್ಕಾಗಲ್ಲ, ಯಾರು ಕಾಪಾಡಕ್ಕಾಗಲ್ಲ. ಗುರುಗಳೇ, ಇದನ್ನ ನಿನ್ನೆ ರಾತ್ರಿ ನಿಮಗೋಸ್ಕರ ದೇವಸ್ಥಾನದ ವಿಗ್ರಹದಿಂದ ಕದ್ದು ತಂದಿದ್ದೀನಿ. ತುಂಬಾ ಒಳ್ಳೆ ಕೆಲಸ ಮಾಡಿದೀಯ ನೀನು. ದೇವರು ನಿನ್ ಮೇಲೆ ಬೇಗ ಕೃಪೆ ತೋರ್ತಾನೆ. ಗುರುಗಳೇ, ಏನಾಯ್ತು? ಆ ಭೀಮರಾವ್ ಹಳ್ಳಿ ಹೆಣ್ಮಕ್ಕಳ ತಲೆ ಕೆಡಿಸಿದಾನೆ ಗುರುಗಳೇ. ನೀವು ಕೊಟ್ಟಿರೋ ಈ ಭಸ್ಮಾನು ಸ್ವೀಕರಿಸೋದಿಕ್ ಒಪ್ತಿಲ್ಲ ಅವರು. ಅವರೆಲ್ಲ ಒಟ್ಟಾಗಿ ಆ ಸಾರಾಯಿನ ನಿಷೇಧ ಮಾಡಕ್ ಹೋಗಿದ್ದಾರೆ ಗುರುಗಳೇ. ಹಾಗಾದ್ರೆ ಚಿದಾನಂದ್ರಿಗೆ ತುಂಬಾ ನಷ್ಟ ಆಗೋಗುತ್ತೆ. ಚಿದಾನಂದಂಗೆ ನಷ್ಟ ಆಗುತ್ತಾ? ನಿನ್ ಮಾತಿನ ಅರ್ಥ ಏನು? ಮತ್ತೆ ನಿನ್ ತಲೆ ಮೇಲೆ ಗಾಯ ಹೇಗಾಯ್ತು? ಅದು ಬೆಳಿಗ್ಗೆ ಕಲ್ ಮೇಲೆ ಬಿದ್ದು ಗಾಯ ಆಗಿದೆ, ಅದಕ್ಕೆ ಸ್ವಲ್ಪ ಏಟಾಯ್ತು. ಆದ್ರೆ ಗುರುಗಳೇ, ನಿಮಗ್ ವಿಷಯ ಗೊತ್ತಿಲ್ವಾ? ಆ ಸಾರಾಯಿ ಕಾಯಿಸೋದ್ರಲ್ಲಿ ಚಿದಾನಂದ್ರು ದುಡ್ಡು ಹೂಡಿದ್ರಂತೆ. ಏನು? ನಂಗೆ ಈ ವಿಷಯನೇ ಗೊತ್ತಿರ್ಲಿಲ್ಲ, ನಿಂಗೇನ್ ಗೊತ್ತಾಯ್ತು? ನೀವೇ ಬೇಕಾದ್ರೆ ಕೇಳ್ ನೋಡಿ, ಸುದ್ದಿ ಸುಳ್ಳಾದ್ರೆ ನಾನು ಇಲ್ಲೇ ಪ್ರಾಣ ಬಿಡಕ್ಕೂ ಸಿದ್ಧ. ಗುರುಗಳೇ, ತೊಂದರೆ ಸಿಕ್ಕಾಕೊಂಡಿದ್ದೀನಿ. ತೊಂದ್ರೇನಾ? ಅಂತದ್ದೇನಾಯ್ತು ಗುರುಗಳೇ? ಕುಳ್ಳ ಭೀಮರಾವ್ ಹೆಣ್ಮಕ್ಳನ್ನೆಲ್ಲ ಸೇರಿಸಿಕೊಂಡು ಸಾರಾಯಿ ಬಟ್ಟಿನ ಮುಚ್ಚೋದಕ್ ಹೋಗ್ತಿದ್ದಾನೆ. ದಯವಿಟ್ಟು ನೀವು ಬಂದು ತಡಿಬೇಕು ಗುರುಗಳೇ. ಅಪ್ಪ, ಒಂದ್ ವಿಷಯ ಗಮನಿಸಿದ್ರ? ಏನು? ಇವತ್ ಮೊದಲನೇ ಸಲ ನಮ್ ಭೀಮನಿಂದೆ ಇನ್ನೊಂದ್ ವರ್ಗದವ್ರು ಹಿಂಬಾಲಿಸ್ತಿದ್ದಾರೆ. ನಮ್ ಭೀಮ ಈಗ ಬೇರೆ ಜಾತಿಯವ್ರಿಗೂ ನಾಯಕ ಆಗ್ತಾ ಇದ್ದಾನೆ. ಆನಂದ, ಭೀಮ ಇನ್ನು ಚಿಕ್ಕೋನು, ಈಗ್ಲೇ ನಾಯಕ ಅಂತೆಲ್ಲ ಬಿರುದು ಕೊಡೋದ್ಬೇಡ. ಕಾಲ ಕಳಿಲಿ. ಜೀವನ ಪೂರ್ತಿ ಇನ್ನೊಬ್ರು ಅನುಸರಣೆ ಮಾಡುವಂತ ವ್ಯಕ್ತಿತ್ವ ಏನಿದೆ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಅದರ ಜೊತೆಗೆ ಇದನ್ನು ಕೂಡ ಮುಖ್ಯ. ನಾಯಕ ಆದೋನು ಜಾತಿ, ಮತ ಧರ್ಮ, ಸಂಪ್ರದಾಯ, ದ್ವೇಷ ಇವೆಲ್ಲನೂ ಮೀರಿ ನಿಲ್ಬೇಕಾಗತ್ತೆ. ಸಾರಾಯಿ ಬಟ್ಟಿ ಇಳಿಸೋದನ್ನ ನಿಲ್ಸ್ಬೇಕು. ಸಾರಾಯಿ ಬಟ್ಟಿ ಇಳಿಸೋದನ್ನ ನಿಲ್ಸ್ಬೇಕು. ಸಾರಾಯಿ ಬಟ್ಟಿ ಇಳಿಸೋದನ್ನ ನಿಲ್ಸ್ಬೇಕು. ಸಾರಾಯಿ ಬಟ್ಟಿ ಇಳಿಸೋದನ್ನ ನಿಲ್ಸ್ಬೇಕು. ನಿಲ್ಸ್ಬೇಕು.
ಏನ್ ತಲಹರಟೆ ನಿಮ್ದು? ತಲಹರಟೆ ಅಲ್ಲ, ಕಳ್ಬಟ್ಟೆ ಇಳ್ಸೋದನ್ನ ನಿಲ್ಸಿ ಈಗ್ಲೇ.